ಶಿವಪಾಡಿಯ ಶ್ರೀ ಉಮಾಮಹೇಶ್ವರ ದೇವಸ್ಥಾನದಲ್ಲಿ ನಡೀತಾ ಇರುವ ಅತಿರುದ್ರ ಮಹಾಯಾಗಕ್ಕೆ ಆಗಮಿಸುವ ಭಕ್ತರ ಅನುಕೂಲಕ್ಕಾಗಿ ಉಚಿತ ಆಟೋ ಸೇವೆಯನ್ನು ಪ್ರಾರಂಭಿಸಲಾಗಿದೆ. ಈ ಒಂದು ನೂತನ ಸೇವೆಗೆ ಅತಿರುದ್ರ ಮಹಾಯಾಗದ 9ನೇ ದಿನವಾದ ಮಾರ್ಚ್ 2 ಚಾಲನೆ ನೀಡಲಾಯಿತು. ಉಡುಪಿ ಸಂತೆಕಟ್ಟೆಯ ಕೆಂಡ್ರಾ ಆಟೋಮೋಟಿವ್ ಶೋರೂಮ್ ಅವರಿಂದ ಶಿವಪಾಡಿಯಲ್ಲಿ ನಡೀತಾ ಇರುವ ಅತಿರುದ್ರ ಮಹಾಯಾಗಕ್ಕೆ ಆಗಮಿಸುವ ಭಕ್ತಾಭಿಮಾನಿಗಳಿಗೆ ಉಚಿತವಾಗಿ ಆಟೋ ಪಯಣವನ್ನು ಕಲ್ಪಿಸಿದ್ದಾರೆ. ಮಾರ್ಚ್ 2 ಪ್ರಾರಂಭಗೊಂಡು 3 ದಿನಗಳ ಕಾಲ ಮಣಿಪಾಲದ ಈಶ್ವರ ನಗರದಿಂದ ಶಿವಪಾಡಿಯ ಶ್ರೀ ಉಮಾಮಹೇಶ್ವರ ದೇವಸ್ಥಾನಕ್ಕೆ ಉಚಿತವಾಗಿ ಆಟೋದಲ್ಲಿ ಭಕ್ತರನ್ನು ತಲುಪಿಸುವಂತಹ ಒಂದು ವಿಭಿನ್ನ ಸೇವೆ ನಡೀತಾ ಇದೆ. ಪ್ರತಿಕ್ರಮದಲ್ಲಿ ಶಿವಪಾಡಿಯಿಂದ ಈಶ್ವರನಗರಕ್ಕೆ ಭಕ್ತಾಭಿಮಾನಿಗಳನ್ನು ಉಚಿತವಾಗಿಯೇ ತಲುಪಿಸಲಾಗುತ್ತೆ. ಇವತ್ತು ಸಂತೆಕಟ್ಟೆಯ ಕೆಂಡ್ರಾ ಆಟೋಮೋಟಿವ್ ಶೋರೂಮ್ ಅವರು ಅತಿರುದ್ರ ಮಹಾಯಾಗಕ್ಕೆ ನೀಡುವ ವಿಶಿಷ್ಟವಾದ ಸೇವೆಯಾಗಿದೆ ಅಂತ ತಿಳಿಸಿದ್ದಾರೆ. ಸಿಟಿ ಅನ್ನುವಂಥ ಇಲೆಕ್ಟ್ರಿಕ್ ರಿಕ್ಷಾವನ್ನು ಅತಿರುದ್ರ ಮಹಾಯಾಗದಲ್ಲಿ ಕಂಪನಿಯವರು ಉಚಿತವಾಗಿ ಭಕ್ತಾಭಿಮಾನಿಗಳ ಸೇವೆಗಾಗಿ ಇವತ್ತು ಅದನ್ನು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಶಿವಪಾಡಿ ದೇವಸ್ಥಾನದಲ್ಲಿ ನಡೆಯುವಂಥ ಅತಿರುದ್ರ ಮಹಾಯಾಗದಲ್ಲಿ ಭಾಗವಹಿಸುವಂಥ ಭಕ್ತಾಭಿಮಾನಿಗಳಿಗೆ ಈ ಸೇವೆಯನ್ನು ಕೊಡಬೇಕನ್ನುವಂಥ ದೃಷ್ಟಿಯಲ್ಲಿ 10 ರಿಕ್ಷಾವನ್ನು ಅಪೆ ECT ರಿಕ್ಷಾವನ್ನು ನಮ್ಮ ಶಿವಪಾಡಿ ಕ್ಷೇತ್ರದಿಂದ ಈಶ್ವರನಗರ ಮುಖ್ಯ ರಸ್ತೆ ತನಕ ಜನರನ್ನು ಬರಲಿಕ್ಕೆ ಮತ್ತು ಹೋಗೋ ಉದ್ದೇಶಕ್ಕೋಸ್ಕರ ಮತ್ತು ಪಾರ್ಕಿಂಗಲ್ಲಿ ನಾವು ಮಾಡ್ತೇವೆ. ಸುಮಾರು 100 ಮೀಟರ್ ದೂರದಲ್ಲಿ ಪಾರ್ಕಿಂಗಿನ ವ್ಯವಸ್ಥೆ ಇದೆ. ಅಲ್ಲಿಂದ ದೇವಳಕ್ಕೆ ಬರುವಲ್ಲಿ ಅವರ ಸಂಪೂರ್ಣ ಸಹಕಾರವನ್ನು ಅವರು ಕೊಡ್ತಾ ಇದ್ದಾರೆ. ಜನರು ಭಕ್ತಾಭಿಮಾನಿಗಳು ಈ ಸೇವೆಯನ್ನು ಉಪಯೋಗಿಸ್ಕೊಳ್ಬೇಕನ್ನುವಂಥ ವಿನಂತಿಯನ್ನು ಮಾಡ್ತಿದ್ದೇವೆ. ನಮ್ಮ ದೇವಳದ ಟ್ರಸ್ಟಿನ ಪರವಾಗಿ ಮತ್ತು ಅತಿರುದ್ರ ಯಾಗ ಸಮಿತಿಯ ಪರವಾಗಿ ನಾವು ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅರ್ಪಿಸಿದ್ದೇನೆ. ಸುಮಾರು 10 ರಿಕ್ಷಾಗಳ ಏನು ಈ ನಮ್ಮ ಯಾಗದಲ್ಲಿ ಸೇವೆಗಾಗಿ ಸಿದ್ಧವನ್ನು ಗೊಳಿಸಿದ್ದಾರೆ. ಈಗ ನಾವು ಅಂದರೆ ನಾಳೆ ನಡೆಯುವಂಥದ್ದು ಇವತ್ತು 2ನೇ ತಾರೀಕು, 3ನೇ ತಾರೀಕು, 4ನೇ ತಾರೀಕು ಮತ್ತು ಪೂರ್ಣಾವತಿಯ 5ನೇ ತಾರೀಕು. ಈ 3-4 ದಿನಗಳಲ್ಲಿ ಸಂಪೂರ್ಣ ಸೇವೆಗಾಗಿ ಅವರು ಸಜ್ಜುಗೊಂಡಿದ್ದಾರೆ. ಅವರಿಗೆ ನಾನು ದೇವಳದ ಮತ್ತು ಎಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾಗಿ ನಾನು ಸ್ವಾಗತಿಸುತ್ತಿದ್ದೇನೆ. ವಿಶೇಷವಾಗಿ ನಮ್ಮ ಸೀನಿಯರ್ ಸಿಟಿಸನ್ಗಳು ಅವರು ಅದನ್ನು ವಿಶೇಷವಾಗಿ ಅದನ್ನು ಉಪಯೋಗಿಸಬೇಕು, ಅದರ ಬೇಡಿಕೆ ಕೂಡ ಈ ಸಂದರ್ಭದಲ್ಲಿ ಇದೇ ಇತ್ತು. ಆ ಬೇಡಿಕೆಯನ್ನು ಇವತ್ತು ಅವರು ಈಡೇರಿಸಿದ್ದಾರೆ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಮಾತನ್ನು ಮುಗಿಸ್ತೇನೆ. ಆಶಯದಂತೆ ನಡೆಯುತ್ತಿರುವ ಈ ಒಂದು ಅತಿರುದ್ರ ಯಾಗದ ಪ್ರಯುಕ್ತ ಈ ಒಂದು ಪರಿಸರ ಸ್ನೇಹಿ ಅಪರೀಕ್ಷವನ್ನು ಕೊಟ್ಟು ಇಲ್ಲಿಯ ಪರಿಸರದ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಬೇಕಂತೇಳಿ ಅವರೇ ವಾಲಂಟಿಯರಾಗಿ ಬಂದು ಈ ರಿಕ್ಷಾವನ್ನು ಉಚಿತವಾಗಿ ಜನರಿಗೆ ಸರ್ವಿಸ್ ಕೊಡಬೇಕಂತ ಬಂದಿದ್ದಾರೆ. ಖಂಡಿತ ನಿಮಗೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ. ಇನ್ನಷ್ಟು ರಿಕ್ಷಾವನ್ನು ಇಂಥ ಒಂದು ಒಳ್ಳೆಯ ಕಾರ್ಯಕ್ಕೆ ಕೊಡುವಂಥ ಶಕ್ತಿಯ ಭಗವಂತನ ನೀಡಲಿ ಎಂದು ಆಶಿಸುತ್ತಾ ಇಂಥ ಒಂದು ಮಹತ್ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುವಂಥ ಅವಕಾಶವನ್ನು ಭಗವಂತನು ನಮಗೆಲ್ಲರಿಗೂ ನೀಡಿದ್ದಾನೆ. ಖಂಡಿತ ಪ್ರಾಯದವರು ಬರಲಿಕ್ಕೆ ಕಷ್ಟ ಇರುವವರು ಏನು ವ್ಯವಸ್ಥೆ ಇಲ್ಲ ಅಂತ ತಿಳ್ಕೊಳ್ಳುವ ಅವಶ್ಯಕತೆ ಇಲ್ಲ. ಖಂಡಿತ ಈ ರಿಕ್ಷಾ ಇನ್ನು 3 ದಿವಸ ಈ ಯಾಗದ ಪ್ರಯುಕ್ತ ಇಲ್ಲಿ ಓಡಾಡ್ತದೆ. ಇದರ ಸದುಪಯೋಗಗಳನ್ನು ಎಲ್ಲರೂ ಮಾಡಿಕೊಂಡು ಖಂಡಿತ ಬೆಳಿಗ್ಗೆಯಿಂದ ರಾತ್ರಿ ತನಕ ನಡೆಯುವ ಎಲ್ಲ ಕಾರ್ಯಕ್ರಮದಲ್ಲಿಯೂ ಎಲ್ಲ ಭಕ್ತರು ಸೇರಿ ಇದು ಅಪೂರ್ವವಾದ ಒಂದು ಕ್ಷಣ.
ನಾವು ಈಗ ನಾವು ಹುಟ್ಟಿ ಸುಮಾರು 40 ವರ್ಷ ಆಯಿತು ಈ ಉಡುಪಿ ಜಿಲ್ಲೆಯಲ್ಲಿ ಇಂಥ ಯಾಗ ಮಾಡಿ ಅಥವಾ ನೋಡುವ ಅವಕಾಶ ನಮಗೆ ಸಿಗಲಿಲ್ಲ. ಆದ್ದರಿಂದ ಇದನ್ನು ನೋಡಿ ಎಲ್ಲರೂ ಬಂದು ಭಕ್ತರು ತಮ್ಮ ತಮ್ಮ ತಾವೆಲ್ಲರಲ್ಲಿ ಪಾಲ್ಗೊಳ್ಬೇಕು ಹಾಗೂ ದೀಕ್ಷಾ ನೀಡುವ ತಮಗೂ ಭಗವಂತನು ಒಳ್ಳೇದು ಮಾಡಿದೆ ಅಂತ